ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇಂದು ಬೆಳಗ್ಗೆ ಗುಜರಾತ್ನ ಗಾಂಧಿನಗರಕ್ಕೆ ಭೇಟಿ ಕೊಟ್ಟಿದ್ದು 100ನೇ ವರ್ಷಕ್ಕೆ ಕಾಲಿಟ್ಟಿರೋ ತಮ್ಮ ತಾಯಿ ಹೀರಾಬೆನ್ ಮೋದಿ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು ತಾಯಿ ಜೊತೆಯಲ್ಲೇ ಕೆಲವು ಕಾಲ ಕಳೆದ ನರೇಂದ್ರ ಮೋದಿ ಅದಾದ ಮೇಲೆ ಪಾವಗಡದ ದೇವಾಲಯಕ್ಕೆ ಭೇಟಿ ಕೊಟ್ಟು ನಂತರ ವಡೋದರಾದಲ್ಲಿ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡುತ್ತಾರೆ ನಿನ್ನೆಯಿಂದ 2 ದಿನಗಳ ಗುಜರಾತ್ ಪ್ರವಾಸದಲ್ಲಿರೋ ನರೇಂದ್ರ ಮೋದಿ ಸಂಜೆ ದೆಹಲಿಗೆ ವಾಪಸಾಗುತ್ತಾರೆ 1923 ರ ಜೂನ್ 18ರಂದು ಜನಿಸಿದ ಪ್ರಧಾನಿ ಮೋದಿ ಅವರ ತಾಯಿ ಹೀರಾಬೆನ್ ಇಂದು 100ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ ಪ್ರಧಾನಿ ಮೋದಿ ಅವರ ತಾಯಿಯ ಜನ್ಮದಿನದ ಹಿನ್ನೆಲೆಯಲ್ಲಿ ಮೋದಿ ಅವರ ತವರು ವಡ್ನಗರದಲ್ಲಿ ಅವರ ದೀರ್ಘಾಯುಷ್ಯ ಮತ್ತು ಆರೋಗ್ಯಕ್ಕಾಗಿ ಪ್ರಾರ್ಥಿಸುವ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತೆ ಅಂತ ಅವರ ಕುಟುಂಬ ತಿಳಿಸಿದೆ ಇದಲ್ಲದೆ ರೈಸನ್ ಪ್ರದೇಶದಲ್ಲಿ 80 ಮೀಟರ್ ರಸ್ತೆಗೆ ಪೂಜ್ಯ ಹೀರಾಬಾ ಮಾರ್ಗ ಅಂತ ಹೆಸರಿಡಲಾಗಿದೆ ಶತಾಯುಷಿಯಾಗಿರೋ ಹೀರಾಬೆನ್ ಈ ವಯಸ್ಸಿನಲ್ಲೂ ಫಿಟ್ ಮತ್ತು ಆರೋಗ್ಯದಿಂದಿದ್ದಾರೆ ಅವರು ತಮ್ಮ ಕಿರಿಮಗ ಪಂಕಜ್ ಮೋದಿ ಜೊತೆಗೆ ಗಾಂಧಿನಗರದಲ್ಲಿ ವಾಸ ಮಾಡುತ್ತಿದ್ದಾರೆ 100ರ ಹರೆಯದಲ್ಲೂ ಹೀರಾಬೆನ್ ಕಾಯಿಲೆಯಿಂದ ಆಸ್ಪತ್ರೆಗೆ ಅಲೆದಾಡಿದ್ದು ತೀರಾ ಕಮ್ಮಿ ಅವರ ಆರೋಗ್ಯ ಸಾಮಾನ್ಯ ಜನರ ಆರೋಗ್ಯಕ್ಕಿಂತ ಉತ್ತಮವಾಗಿದೆ ಅವರು ಸರಳವಾದ ಆಹಾರವನ್ನ ಇಷ್ಟಪಡುತ್ತಾರೆ ಅದೇ ಅವರ ಆರೋಗ್ಯದ ರಹಸ್ಯವಾಗಿರಬಹುದು ಅಂತ ಮೋದಿಯ ಆಪ್ತರು ತಿಳಿಸಿದರು ಮಾಧ್ಯಮ ವರದಿಗಳ ಪ್ರಕಾರ ಮೋದಿ ಅವರ ತಾಯಿ ಯಾವುದೇ ವಿಶೇಷ ಆಹಾರವನ್ನ ತಿನ್ನೋದಕ್ಕೆ ಬಯಸೋದಿಲ್ಲ ಅವರು ತಮ್ಮ ಮನೆಯಲ್ಲೇ ತಯಾರಿಸಿದ ಆಹಾರವನ್ನ ಸೇವನೆ ಮಾಡುತ್ತಾರೆ ಹೆಚ್ಚು ಎಣ್ಣೆ ಮತ್ತು ಸಾಂಬಾರ್ ಪದಾರ್ಥಗಳನ್ನು ಹೊಂದಿರುವ ಆಹಾರವನ್ನ ಸೇವನೆ ಮಾಡೋದಿಲ್ಲ ಅವರು ತನ್ನ ದೈನಂದಿನ ಆಹಾರದಲ್ಲಿ ಬೇಳೆ ಅನ್ನ ಕಿಚಡಿ ಮತ್ತು ಚಪಾತಿ ತಿನ್ನೋದಕ್ಕೆ ಇಷ್ಟಪಡುತ್ತಾರೆ ಇಂದು ಜಗನ್ನಾಥ ದೇವಸ್ಥಾನದಲ್ಲಿ ಮೋದಿ ಅವರ ಕುಟುಂಬ ಸಾಮೂಹಿಕ ಭೋಜನವನ್ನ ಕೂಡ ಆಯೋಜನೆ ಮಾಡಿದೆ ಮುಂಜಾನೆಯೇ ತಮ್ಮ ತಾಯಿಯನ್ನ ಭೇಟಿಯಾಗಿ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿ ಆಶೀರ್ವಾದ ಪಡೆದಿರು ನರೇಂದ್ರ ಮೋದಿ ಅವರು ನಂತರ ಪಂಚಮಹಲ್ ಜಿಲ್ಲೆಯ ಪ್ರಸಿದ್ಧ ಯಾತ್ರಾ ಸ್ಥಳ ಪಾವಗಡಕ್ಕೆ ಭೇಟಿ ನೀಡಲಿದ್ದಾರೆ